ಬಿಜೆಪಿ ಅಭ್ಯರ್ಥಿ ಎಸ್ ತಿಪ್ಪೇಸ್ವಾಮಿ ಭರ್ಜರಿ ಕ್ಯಾಂಪೇನ್. ನಾಯಕನಟ್ಟಿ ಭಾಗದ ಮಲ್ಲರಳ್ಳಿ, ಹಬ್ಬೇನಹಳ್ಳಿ, ಹಿರಳ್ಳಿ ಗ್ರಾಮ ಪಂಚಾಯಿತಿಯ ವಿವಿಧ ಹಳ್ಳಿಗಳಲ್ಲಿ ಮತಯಾಚನೆ, ಗ್ರಾಮಸ್ಥರಿಂದ ದೂರು ಸ್ವಾಗತ. ನಾಯಕನಟ್ಟಿ ಹೋಬಳಿಯ ಮಲ್ಲರಳ್ಳಿ, ಹಬ್ಬೇನಹಳ್ಳಿ, ಹಿರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ರೋಡ್ ಶೋ ನಡೆಸಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಎಸ್ ತಿಪ್ಪೇಸ್ವಾಮಿಯವರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಅದ್ಧೂರಿ ಸ್ವಾಗತ, ಪಟಾಕಿ ಸಿಡಿಸಿ ಸ್ವಾಗತ ಮಾಡಿದರು. ತಿಪ್ಪೇಸ್ವಾಮಿ ಮಾತನಾಡಿ, ಈ ಹಿಂದೆ ಶಾಸಕನಾಗಿದ್ದಾಗ ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಇಡೀ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಈ ಕ್ಷೇತ್ರದ ಸಮಸ್ಯೆ ಏನು ಎಂಬುದು ನನಗೆ ತಿಳಿದಿದೆ. ದಿನದ 24 ಗಂಟೆ ಮತದಾರರಿಗೆ ಕೈಗೆ ಸಿಗುವ ಮತ್ತು ಫೋನ್ ಕರೆಗೆ ಸಿಗುವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಾನೇ. ರಾಜ್ಯದಲ್ಲಿ BJP ಸರ್ಕಾರ ಅಧಿಕಾರ ಚುಕ್ಕಾಣಿ ಹಿಡಿಯುವುದು ಖಚಿತ. ಮತದಾರ ಪ್ರಭುಗಳು ನನಗೆ ಆಶೀರ್ವಾದ ಮಾಡಬೇಕು ಎಂದರು. ಮೊಳಕಾಲ್ಮೂರು ಕ್ಷೇತ್ರದ ಜನತೆಗೆ ಈ ಹಿಂದೆ BJP ಸರ್ಕಾರ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ. ಆದ್ದರಿಂದ ಪ್ರತಿಯೊಬ್ಬರೂ BJP ಪಕ್ಷವನ್ನು ಬೆಂಬಲಿಸಿ ಮತ ಹಾಕುವಂತೆ ಮನವಿ ಮಾಡಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯನಿ ಶಶಿರೇಖಾ ಮಾತನಾಡಿ, ನಮ್ಮ ಮಾವನವರು BJP ಅಭ್ಯರ್ಥಿಯಾಗಿ ನಿಮ್ಮ ಗ್ರಾಮಕ್ಕೆ ಮತ ಕೇಳಲು ಆಗಮಿಸಿದ್ದಾರೆ. ನಾನು ಈ ಹಿಂದೆ ಜಿಲ್ಲಾ ಪಂಚಾಯಿತಿ ಸದಸ್ಯನೇ ಆಗಿದ್ದಾಗ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಪ್ರೌಢಶಾಲೆ ಇರಲಿಲ್ಲ. ಬೇರೆ ಕಡೆ ಹೋದಂಥ ಪ್ರೌಢಶಾಲೆಯನ್ನು ಮರಳಿ ತಂದು ಗ್ರಾಮದ ಅಭಿವೃದ್ಧಿ ಮತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಸುವಂಥ ವ್ಯವಸ್ಥೆ ಮಾಡಿದ್ದೇನೆ. ಅದೇ ರೀತಿ ಮಾವನವರಾದ ತಿಪ್ಪೇಸ್ವಾಮಿ ಶಾಸಕರಾದ ಸಮಯದಲ್ಲಿ CC ರಸ್ತೆ, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ಸಮುದಾಯ ಭವನ ಸೇರಿದಂತೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. BJP ಪಕ್ಷಕ್ಕೆ ಮತ ನೀಡಿ ನಮ್ಮ ಮಾವನವರ ಪ್ರಚಂಡ ಬಹುಮತಗಳಿಂದ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಓ ಮಂಜುನಾಥ ಮಾತನಾಡಿ, ಹೋಬಳಿಯ ಸಾಕಷ್ಟು ಸಮಸ್ಯೆಗಳು ಇದ್ದರೂ ಕೂಡ ಇತ್ಯರ್ಥಪಡಿಸುವಲ್ಲಿ ಮತ್ತು ಕೈಗೆ ಸಿಗುವ ಶಾಸಕರು ಯಾರಾದರೂ ಇದ್ದರೆ ಅದು ತಿಪ್ಪೇಸ್ವಾಮಿ. ಅವರಿಗೆ ಪ್ರತಿಯೊಬ್ಬರೂ ಮತ ನೀಡಿ ಎಂದರು. ಈ ಸಂದರ್ಭದಲ್ಲಿ BJP ಅಭ್ಯರ್ಥಿ ಎಸ್ ತಿಪ್ಪೇಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶಶಿರೇಖಾ ಮುತ್ತಯ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಓ ಮಂಜುನಾಥ, ಅಶ್ವಿನಿ ಶಿವಕುಮಾರ್, ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಬಿ ಶಾರದಮ್ಮ, ಎಸ್ ಚಂದ್ರಣ್ಣ, ಬೋರಸ್ವಾಮಿ, OBC ಜಿಲ್ಲಾಧ್ಯಕ್ಷ KT ಪ್ರವೀಣ್ ಕುಮಾರ್, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ಶಂಕರ್ ಸ್ವಾಮಿ, ಇನ್ನೂ ಅನೇಕ ಮುಖಂಡರು ಮತ್ತು ಮಹಿಳೆಯರು BJP ಕಾರ್ಯಕರ್ತರು ಭಾಗಿಯಾಗಿದ್ದರು. ನೀವು ಕೇಳೋದೇನು, ಮನೆಗೆ ಗ್ಯಾಸ್ ಕೇಳ್ತೀರಾ, ರೇಷನ್ ಕೇಳ್ತೀರಾ, ಎಣ್ಣೆ ಕೇಳ್ತೀರಾ, ಅಷ್ಟೇ. ಎಣ್ಣೆ ಆ ಎಣ್ಣೆ ಅಲ್ಲ, ಅಡುಗೆ ನಾವು ಗಂಡ್ಮಕ್ಳು ಒಟ್ಟು ಕೇಳ್ಕೊಂಡು ಯಾಕೆ ಹಾಕ್ಬೇಕು ಅಂತ ಒಂದು ಕಾರಣ ಹೇಳ್ತೀನಿ. ನಾವೆಲ್ಲ ಬಯಸೋದೇನು, ಹಬ್ಬ ಹರಿದಿನ ಚೆನ್ನಾಗಬೇಕು ಅಂತೀವಿ. ನಮ್ಮ ಊರುಗಳಿಗೆ ಏನಾದ್ರು ತೊಂದರೆ ಆದಾಗ, ಸಮಸ್ಯೆಗಳಾದಾಗ, ನಿಮ್ಮ ಮನೆ ಮಕ್ಕಳು ಏನಾದ್ರು ತೊಂದರೆ ಅನುಭವಿಸಿದಾಗ ಅಥವಾ ಹೊಲ ಮನೆ ಏನಾದ್ರು ಸಮಸ್ಯೆ ಬಂದಾಗ ಯಾರು ಬೇಕು? ಸೋತಾದ್ರೂ ಮನೆಗೆ ಕೂರದೆ 24 ಗಂಟೆ ಕೆಲಸ ಮಾಡಿದ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ, ಅದ್ರ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾರಾದ್ರೂ ಪರ್ಸನ್ ಇದ್ರೆ ಅದು ನಮ್ಮ ನೆಲಗುಂಡೆ ತಿಪ್ಪೇಸ್ವಾಮಿಯವರು. ಬೇರೆ ಯಾರೇ ಆಗಿದ್ರು ಈ ಚುನಾವಣೆ ಬೇಡ ಅಂತೇಳಿ ಮನೇಲಿ ಕೂರೋರು, ತನ್ನ ಮಗನ್ನ ಕಳ್ಕೊಂಡ್ರು ಸಹ ನಾನು ಜನಕ್ಕೋಸ್ಕರ ಜೀವನ ಮಾಡ್ಬೇಕು, ಜನಕ್ಕೋಸ್ಕರ ನಾನು ಚುನಾವಣೆ ಮಾಡ್ಬೇಕು, ಜನಕ್ಕೋಸ್ಕರ ನಾನು ಬಾಳ್ಬೇಕು ಅಂತೇಳಿ ಇವತ್ತು ಈ ಚುನಾವಣೆ ನಿಂತ್ಕೊಂಡಿದ್ದಾರೆ. ನಮ್ಮ BJP ಅವರ ಕರೆದು ಇವರು ಅನ್ಯಾಯ ಆಗಿತ್ತು, ಕಾಂಗ್ರೆಸ್ ಅಲ್ಲಿ ಹೋಗಿ ಕೂತಿದ್ರು. ನಾವು ಅವ್ರಿಗೆ ಹೇಳಿದ್ವಿ, ನಿಮ್ಗೆ ಹಿಂದೆ ಅನ್ಯಾಯ ಆಗಿತ್ತು, ನಿಮಗೆ ತಪ್ಪಿದೆ, ಆದ್ರೆ ಈ ಸರಿ ನಾವು ನಿಮ್ಮನ್ನ ಗೆಲ್ಸ್ಕೊಂಡ್ಬರ್ತೀವಿ ಅಂತೇಳಿ BJP ಅವರು ಆಶ್ವಾಸನೆ ಕೊಟ್ಟಾದ್ಮೇಲೆ ತಿಪ್ಪೇಸ್ವಾಮಿ ಅವರು ಹೇಳಿದ್ರು, ನಾನು ಈ ಪಕ್ಷಕ್ಕೆ ಸೇರ್ಪಡೆ ಅಂತ ಅಲ್ಲ, ನಾನು ಜನಕ್ಕೋಸ್ಕರ ಬರ್ತಾ ಇದ್ದೀನಿ, ಈ ಜನಕ್ಕೋಸ್ಕರ ನಾನು ಬಂದು ಸೇವೆ ಮಾಡ್ಬೇಕಾಗಿದೆ. ಇಷ್ಟೇ ಅಕ್ಕ ತಂಗಿಯರೇ, ನಿಮ್ಗೆ ಹೇಳೋದಿಷ್ಟೇ, ದಯಮಾಡಿ ನಿಮ್ಮ ಮನೆ ಗಂಡ್ ಮಕ್ಳು ಸಂಜೆ ಬಂದ ತಕ್ಷಣ ತಲೆ ಮೇಲೆ ಹೊಡೆದು BJP ಓಟ್ ಹಾಕ್ಬೇಕು ನಾಳು ಅಂತ ಹೇಳಿದ್ರೆ, ಎಲ್ಲಾರು ಅಡ್ಡಾಡ್ಕೊಂಡ್ ಬರ್ಲಿ, ಎಲ್ಲಾರು ಹೋಗ್ಲಿ, ಮನೆ ಕೊನೆ ಬಂದೇ ಬರ್ತಾರೆ, ನಮ್ಗೆ ಇವ್ರು ಓಟ್ ಹಾಕ್ತಾರೆ ಗ್ಯಾರಂಟಿ ಇದೆ. ಆದ್ರೆ ನೀವು ಇನ್ನೊಂದ್ಸರಿ ಹೇಳಿ ನಮ್ಗೆ ಓಟ್ ಹಾಕ್ಸ್ಬೇಕು. ನೀವ್ ಹೇಳೋ ಓಟು, ಪ್ರತಿ ಒಂದು ಓಟು ನಮ್ಗೆ ಹೆಂಗಿರ್ಬೇಕು ಅಂತಂದ್ರೆ, ನಮ್ಮ ಮಾವ 50,000 ಓಟಲ್ಲಿ ಗೆಲ್ತೀವಿ ಅಂತೇಳಿ ಡಿಸೈಡ್ ಮಾಡಿ ಹಾಕ್ಬಿಟ್ಟಿದೆ. 50,000 ಓಟು ಅದರಲ್ಲಿ
ಅಪ್ಪನಡಿ ಓಟಿಂದನ 50,000 ಓಟ್ ಶುರು ಆಗಬೇಕು. ನಾವು ಈಗ ಮಲ್ಲ ಚಾಲೆಂಜ್ ಮಾಡಿದರೆ ಮಲ್ಲೂರಿನಗಿಂತ 10 ಓಟ್ ಜಾಸ್ತಿ ಅಭಿನಳ ಕೊಡಿಸ್ತೀನಿ ಅಂತ ಹೇಳಿ ನೀವು ಅದನ್ನು ಪ್ರೂವ್ ಮಾಡಿ ತೋರಿಸಿ ಅಂತ ಹೇಳ್ತಾರೆ. ಸೀರಿಯಲ್ ನಂಬರ್ ಎರಡು, ಸೀರಿಯಲ್ ನಂಬರ್ ಎರಡು ನಮ್ಮ ಮಾವನ ಫೋಟೋ ಇರುತ್ತೆ, ಪಕ್ಕದಲ್ಲಿ ಕಮಲದ ಗುರುತು ಇರುತ್ತೆ. ಆ ಬಟನ್ ನ ಒತ್ತುವುದರ ಮೂಲಕ ಬಟನ್ ಕಿತ್ತೋಗೋವರೆಗೂ ಒತ್ತಬೇಕು, ಬಟನ್ ಕಿತ್ತೋಗೋವರೆಗೂ ಒತ್ತಬೇಕು, ಬಿಜೆಪಿ ಗೆಲ್ಲಬೇಕು. ನೆಕ್ಸ್ಟ್ ಮುಖ್ಯಮಂತ್ರಿಯಾಗಿ ಮೆರವಣಿಗೆ ಮಾಡಿದ್ರು ಮಾತುಗಳನ್ನ ಮುಗಿಸ್ತೀನಿ. ಜೈ ಆಯ್ತು. ಆಗ ಹೊಡೆದು ಬಿಟ್ಟದ್ದು ಬಂದು ಜಟಾಯಿ ಪಕ್ಷಿ, ಆದ್ರಿಂದ ಅದ್ರ ಬಗ್ಗೆ ಯಾರು ಚಿನ್ನಿಸುತ್ತೆ ಇಟ್ಕೋಬೇಡ್ರಿ. ಆಮೇಲೆ ಅಂತಾನೆ ಸಿದ್ದರಾಮಯ್ಯ ಭ್ರಷ್ಟ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಲಿಂಗಾಯತ ಮುಖ್ಯಮಂತ್ರಿ ಅಂತ ಹೇಳ್ತಾನೆ. ಭ್ರಷ್ಟ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಲಿಂಗಾಯತರ ಮುಖ್ಯಮಂತ್ರಿ ಅಂತ, ಇದನ್ನು ಆಲೋಚನೆ ಮಾಡಬೇಕಲ್ಲ. ಈತ ಮಾರ್ಗದರ್ಶಿ ಹಗರಣ ಜೀಯ ಒಂದು ಹಗರಣವನ್ನು ಮಾಡಿದ್ದಾರೆ. ಬ್ಯೂರೋ ರಿಪೋರ್ಟ್, ಪಿಎಂ ಗಂಗಾಧರ್, ಭಾರತ್ ವೈಭವ ನ್ಯೂಸ್, ಮೊಳಕಾಲ್ಮೂರು. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.